ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಪಕ್ಷದ ಎಲ್ಲ ನನ್ನ ತಾಯಂದಿರೇ, ಹಿರಿಯರೇ, ಆತ್ಮೀಯರೇ, ಮಾಧ್ಯಮದ ಸಂಗತಿಗಳನ್ನು ಖುದ್ದಾಗಿ ಪರಿಶೀಲನೆ ಮಾಡಿ ಅಧಿಕಾರಿಗಳ ಜೊತೆಯಲ್ಲಿ ಮತ್ತು ನಮ್ಮ ಮುಖಂಡ ಜೊತೆಯಲ್ಲಿ ಚರ್ಚೆ ಮಾಡಿ ಕಾರ್ಯಕ್ರಮಗಳನ್ನು ಯಾವ ರೀತಿಯಲ್ಲಿ ಮಾಡಬೇಕು, ಸಮರೋಪಾದಿಯಲ್ಲಿ ಏನನ್ನು ಮಾಡಿದ್ರೆ ಆದ್ಯತೆ ಕೊಡಬೇಕು ಅನ್ನೋದನ್ನು ಅವರ ಸೂಚನೆ ಮೇರೆಗೆ ನಾನು ಬೆಳಿಗ್ಗೆ ಬೆಂಗಳೂರನ್ನು ಬಿಟ್ಟು ಪ್ರಗತಿಪರ ಯೋಜನೆಗಳು ರಾಯಚೂರು ಪಟ್ಟಣಕ್ಕೂ ಕೂಡ ತಲುಪ್ತಾ ಇರ್ತಕ್ಕಂಥ ಪ್ರಯತ್ನವನ್ನು ಇಲ್ಲಿಯ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರುಗಳು ಸೇರಿ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಪರಮಾಧಿಕಾರ, ಅವ್ರು ಯಾವ ಖಾತೆ ಕೊಟ್ಟಿದ್ದಾರೋ ಆ ಖಾತೆಯನ್ನು ಸ್ವೀಕಾರ ಮಾಡಿ ಆ ಖಾತೆಯಲ್ಲಿ ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಸರಿಪಡಿಸಿ ಕೆಲಸನ ಮಾಡೋದು ಹೇಗೆ ಅಂತ ನನಗೆ ಈಗಾಗಲೇ ಮನವರಿಕೆ ಆಗಿದೆ. ವಸತಿ ಖಾತೆ ನನಗೆ ಹೊಸ್ತಲ್ಲ, ಯಡಿಯೂರಪ್ಪನವರಿದ್ದಾಗ ವಸತಿನೇ, ಜಗದೀಶ್ ಶೆಟ್ಟರು ಬಂದಾಗ ಹೊಸ್ತೀನಿ, ಮತ್ತೆ ಸದಾನಂದ ಗೌಡರು ಇದ್ರು ಹೊಸ್ತೀನಿ, ಮತ್ತೆ ಯಡಿಯೂರಪ್ಪನವ್ರು ಬಂದರೂ ಹೊಸ್ತೀನಿ, ಬೊಮ್ಮಾಯಿ ಇವರು ಬಂದರೂ ವಸತಿನೇ ಆಗಿದೆ. ನನಗೇನಿಲ್ಲ, ಸೂರನ್ನು ಕೊಡ್ತಕ್ಕಂಥದ್ದು ಪವಿತ್ರವಾದ ಕೆಲಸ. ಎಷ್ಟು ಮಟ್ಟಿಗೆ ನನ್ನ ಇತಿಮಿತಿಯಲ್ಲಿ ಅದಕ್ಕೆ ಪಾರದರ್ಶಕತೆಯನ್ನು ಕಾಪಾಡಿ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಆ ಸೂರ್ಯನ ಕೆಲಸ ಮಾಡ್ತೀನಿ. ಯಾರು ಅದನ್ನ ನನಗೇನು ಗೊತ್ತಿಲ್ಲ ಗುರು, ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ, ನಿಮ್ಮ ಊರಿಗೆ ಬಂದಿದ್ದೀನಿ, ಒಂಚೂರು ಉಸಿರಾಣ ಬಿಟ್ಬಿಡ್ರಿ, ನಾನು ಏನು ಆತರ ಕಾಯಿಲೆ ಇಲ್ಲ, ನಾನು ಯಾವ ಖಾತೆ ಕೊಟ್ಟರು ಆ ಖಾತೆ ನಿಭಾಯಿಸ್ತೀನಿ. ನಾನು ಬಂದ ಖಾನೆಯಲ್ಲಿ ಇದ್ದವನು, ಪಬ್ಲಿಕ್ ಗ್ರಿವೆನ್ಸ್ ಅಂತ ಜೆ ಎಚ್ ಪಟೇಲ್ದು ಒಂದು ಖಾತೆ ಕೊಟ್ಟರು, ಅದಕ್ಕೇನು ಸ್ಟೇಟಸ್ ಇರಲಿಲ್ಲ, ಸ್ಟ್ಯಾಚುಟರಿ ಬಾಡಿ ಇದು ಇರಲಿಲ್ಲ, ಅದನ್ನು ಇಡೀ ರಾಜ್ಯ ಸುತ್ತಾಡಿಕೊಂಡು ಸೋಮಣ್ಣನಿಗೆ ಇಷ್ಟೆಲ್ಲ ಜನಪ್ರಿಯತೆ ಆಗೋದಕ್ಕೆ ಆ ಪಬ್ಲಿಕ್ ಸಾರ್ವಜನಿಕ ಕುಂದು ಕೊಡ್ತೇ ಅಂತ ಒಂದು ಖಾತೆ ಕೊಟ್ಟರು. ಏನದು ಅಫಿಷಿಯಲ್ ಆಗಿಲ್ಲ ಆ ಖಾತೆ, ಎಷ್ಟು ಮಟ್ಟಿಗೆ ಅದಕ್ಕೆ ಒಂದು ದೊಡ್ಡ ಇತಿಹಾಸ ಆಯಿತು ಅಂದರೆ ಹಂಗೆ ಆನಂದ್ ಸಿಂಗ್ ಹತ್ರ ಮಾತಾಡ್ತೀನಿ, ನನ್ನ ಜೊತೆಲೇ ಕರ್ಕೊಂಡು ಹೋಗ್ತೀನಿ. ಅವ್ರು ಏನು ಮಾತಾಡಿದಂಗೆ ಗೊತ್ತಿಲ್ಲ, ಇವಾಗ ನಾನು ಟ್ರೈ ಮಾಡ್ತೀನಿ ಸಾಯಂಕಾಲ ಮಾತನಾಡಿ. ಅದು ಒಂದು ಸತ್ಯ, ಯಾವುದೇ ಖಾತೆ ಸುಮ್ಮನೆ ಆ ಖಾತೆಗೆ ನಾವು ಶಕ್ತಿ ಕೊಡಬೇಕಾದವ್ರು ನಾವುಗಳು. ನನಗೆ ಫಸ್ಟು ಬಂದ ಖಾನೆ ಕೊಟ್ಟರು, ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಫ್ರೀಡಮ್ ಪಾರ್ಕ್ ಇವತ್ತು ಏನಿದ್ದೀರಿ ನೀವು, ಯಾರು ಶಿಫ್ಟ್ ಮಾಡೋಕ್ಕಾಗಿರಲಿಲ್ಲ. ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಾಗಿ ಏನೆಲ್ಲ ಟ್ರೈ ಮಾಡಿ ಮಾಡೋಕ್ಕಾಗಿರಲಿಲ್ಲ. ನಾನು ಬಂದು 8 ತಿಂಗಳಲ್ಲಿ ಕ್ಲಿಯರ್ ಮಾಡಿ ಅವತ್ತಿದ್ದಂಥ ಯಾರೋ ಅವರು ಗವರ್ನರ್ನ ಒಪ್ಪಿಸಿ ನಾವಿವತ್ತು ಅದನ್ನು ಚೇಂಜ್ ಮಾಡಿದೆ, ಪರಪ್ರಾಂಗ್ಲಾರಿಗೆ ಶಿಫ್ಟ್ ಮಾಡಿಸಿದೆ. ಸಾಮಾನ್ಯ ದೇವೇಗೌಡರು ಪ್ರಧಾನಿಗಳಾಗಿದ್ದರು, ಅವ್ರಿಗೆ ಹೋಗಿ ಇಟ್ಕೊಬಂದು ಕರ್ಕೊಬಂದು 10,000 ಕೋಟಿ ರೂಪಾಯಿ ಕೇಂದ್ರದಿಂದ ತಂದು ಹೀಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ 32 45 ನಾವು ಬಂದಾಗ ಫೈರ್ ಸ್ಟೇಷನ್ನು ಇವತ್ತು 200 ಮೇಲಾಗಿದೆ ಫೈರ್ ಸ್ಟೇಷನ್ನು ಬಂದಿಕಾನೆ ಅಂತ ಅಂದರೆ ಯಾರು ಬೇಡ ಅನ್ನೋರು. ನಾನು ಇವಾಗ ಕೇಳಿದೆ, ನೆನ್ನೆ ಕೇಳಿದೆ, ಖಾತೆ ರಹಿತ ಮಂತ್ರಿ ಮಾಡಿ ಇಲ್ಲ ಬಂದಿಕಾನೆ ಕೊಡ್ರಿ ಅಂತ ಕೇಳಿದೆ. ಯಾಕಂದರೆ ಖಾತೆಗಳು ದೊಡ್ಡದಲ್ಲ, ಖಾತೆಯನ್ನು ನಾವು ಎಲ್ಲ ಒಂದು ಕಡೆ ಅದರ ಒಳಗಡೆ ಇರ್ತಕ್ಕಂಥ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಸಾಮಾನ್ಯರಿಗೆ ಅದರಿಂದ ಏನು ಕೊಡಬೇಕೋ ಕೊಡಬೇಕಂತ ಕರ್ಮ ನಮ್ಮ ಧರ್ಮ, ಆ ಕೆಲಸ ನಾವು ಮಾಡೋದು.